ನಮಸ್ಕಾರ ಎಲ್ಲರಿಗೂ, ಇದು ನಿಮ್ಮ ಸಂದೀಪ್ ರಮೇಶ್. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೇಗಿದ್ದೀರಾ ಎಲ್ಲ? ಮೊದಲನಾಗಿ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಟೈಟಲ್ ನೋಡಿ ಗೊತ್ತಾಗಿರುತ್ತೆ, ವಾಟ್ ಇಸ್ ದಿಸ್ ವಿಡಿಯೋ ಆಲ್ ಅಬೌಟ್. ಎಸ್, ಫೈನಲಿ ನಾನು ಹೊಸ GoPro ಕ್ಯಾಮ್ರಾ ತೊಗೊಂಡಿದ್ದೀನಿ. GoPro Hero 7 Black ಇಸ್ ವಾಟ್ ಐ ಕರೆಂಟ್ಲಿ ಯೂಸ್, ಆರ್ ಅರ್ಲಿಯರ್ ವಾಟ್ ಐ ಯೂಸ್ ಟು ಯೂಸ್. ಇವಾಗ GoPro Hero 12 Black. ದಿಸ್ ವಿಡಿಯೋ ಇಸ್ ಆಲ್ ಅಬೌಟ್ ಅನ್ಬಾಕ್ಸಿಂಗ್ ನನ್ನ ಹೊಸ ಕ್ಯಾಮ್ರಾ, ಅದ್ರಲ್ಲಿ ಏನೇನಿದೆ. ಇದೊಂಥರ ನಿಮಗೆ ಒಂದು ಲುಕ್ ಇನ್ ಫೀಲ್ ಕೊಡುತ್ತೆ, ಆ್ಯಸ್ ಯು ಯುವರ್ ಸೆಲ್ಸ್ ಆರ್ ಅನ್ಬಾಕ್ಸಿಂಗ್ ದಿ ಎಂಟೈರ್ ಕಿಟ್ ಆ್ಯಂಡ್ ಏನೋ ಆ ಎಕ್ಸ್ಪೀರಿಯನ್ಸ್ ಥರಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸೊ GoPro Hero 12 Black, ದಿಸ್ ಇಸ್ ಅ ಕ್ಯಾಮ್ರಾ ದಟ್ ಐ ಆಮ್ ಗೋಣ ಅನ್ಬಾಕ್ಸ್. ವಿಡಿಯೋ ಕೊನೆಯವರೆಗೂ ನೋಡಿ, ಬಿಕಾಸ್ ಎಲ್ಲ ಅನ್ಬಾಕ್ಸಿಂಗ್ ಎಲ್ಲ ಆದಮೇಲೆ ನಾನು ನಿಮಗೆ ವಾಟ್ ಆರ್ ಮೈ ಫ್ಯೂಚರ್ ಪ್ಲ್ಯಾನ್ಸ್, ಏನು ಮಾಡ್ತೀನಿ ನನ್ನ ಯೂಟ್ಯೂಬ್ ಚಾನಲ್ ಬಗ್ಗೆ, ಆ್ಯಂಡ್ ಅಫ್ಕೋರ್ಸ್ ದರ್ ಇಸ್ ಅ ರೀಸನ್ ಐ ಹ್ಯಾವ್ ಬಾಟ್ ದಿಸ್ ನ್ಯೂ ಕ್ಯಾಮ್ರಾ. ಸ್ಟೇ ಟ್ಯೂನ್ ಟು ನೋ ಮೋರ್. ಆಲ್ರೈಟ್, ಇದೇ ನೋಡಿ GoPro Hero 12 Black ಅಂತ. ಇದು ಬಂದ್ಬಿಟ್ಟು ಸ್ಪೆಷಲ್ ಬಂಡಲ್ ಎಡಿಷನ್ ಅಂತ ನಾನು ತೊಗೊಂಡಿರೋದು. GoProದು ಸ್ಟಿಕ್ಕರ್ ಇದೆ ಇದರಲ್ಲಿ. ನೀವು QR ಕೋಡನ್ನು ಸ್ಕ್ಯಾನ್ ಮಾಡಿದ್ರೆ ಯು ಗೆಟ್ ದ ವಾರಂಟಿ ರಿಜಿಸ್ಟ್ರೇಷನ್ಸ್ 2 ವರ್ಷವರೆಗೂ ಕೊಡುತ್ತೆ. ನಾರ್ಮಲ್ GoPro Hero 12ಗೂ ಮತ್ತು ಸ್ಪೆಷಲ್ ಬಂಡಲ್ಗೂ ಏನು ಡಿಫ್ರೆನ್ಸ್ ಅಂದರೆ, ಇಲ್ಲಿ ಒಂದು ಹ್ಯಾಂಡ್ಲರ್ ಇರುತ್ತೆ, ಒಂದು ಹೆಡ್ ಸ್ಟ್ರ್ಯಾಪ್ ಇರುತ್ತೆ, ಕ್ಯಾಮ್ರಾ ಕೇಸ್ ಇರುತ್ತೆ, ಮತ್ತು ಅಡಿಷ್ನಲ್ ಎಂಡ್ಯೂರೋ ಬ್ಯಾಟ್ರಿ ಇರುತ್ತೆ. ಸೊ ಹ್ಯಾಂಡ್ಲರ್ ಅಂದರೆ ಬೇಸಿಕ್ಲಿ ಏನೋ ಗಿಂಬಲ್ ಥರ ಯೂಸ್ ಮಾಡ್ಬೋದು. ಹೆಡ್ ಸ್ಟ್ರ್ಯಾಪ್ ಅಂದರೆ ತಲೆ ಸುತ್ತಲೂ ಕ್ಯಾಪ್ ಮೇಲೆ ಹಾಕ್ಕೊಂಡು ಏನೋ ಫುಟೇಜ್ ಶೂಟ್ ಮಾಡ್ಬೋದು. ಕ್ಯಾಮ್ರಾ ಕೇಸ್ ಇದು ತೋರಿಸ್ತೀನಿ ಏನು ಅಂತ. ಆ್ಯಂಡ್ ಅಫ್ಕೋರ್ಸ್ ಎಂಡ್ಯೂರೋ ಬ್ಯಾಟ್ರಿ ಬಂದಾಗ ಐ ಟೆಲ್ ಯು ವಾಟ್ ಇಸ್ ದ ಡಿಫ್ರೆನ್ಸ್ ಬಿಟ್ವೀನ್ ದ ನಾರ್ಮಲ್ ಬ್ಯಾಟ್ರಿ ಆಫ್ GoPro ಮತ್ತು ಎಂಡ್ಯೂರೋ. ಅಪಾರ್ಟ್ ಫ್ರಮ್ ದೀಸ್ ಬಂಡಲ್ ಆಕ್ಸೆಸರೀಸು ಸ್ಟ್ಯಾಂಡರ್ಡ್ ಆಗಿ ಇನ್ಕ್ಲೂಡ್ ಆಗೋದು GoPro Hero 12 Black ಕ್ಯಾಮ್ರಾ, ಅದ್ರ ಜೊತೆ ಒಂದು ಬ್ಯಾಟ್ರಿ, ಅದಕ್ಕೆ ಸ್ಕ್ರೂ ಮತ್ತು ಮೌಂಟ್ಸ್ ಮತ್ತು ಚಾರ್ಜಿಂಗ್ ಕೇಬಲ್ ಫಾರ್ ಈದರ್ ಡೇಟಾ ಟ್ರಾನ್ಸ್ಫರ್ ಆರ್ ಅಥವಾ ಚಾರ್ಜ್ ಮಾಡ್ಕೊಳ್ಳೋಕ್ಕೆ ಅಂತ. ಸಕಾಲ ನೋಡಿ. ಆ್ಯಂಡ್ ಇದ್ರದ್ದು ಏನೇನು ಫೀಚರ್ಸು ಅಂದರೆ ನೋಡಿ, ಇಲ್ಲಿ ಬರೆದಿದ್ದಾರೆ 27 ಮೆಗಾಪಿಕ್ಸೆಲ್ ಫೋಟೋ ಇನ್ ಟರ್ಮ್ಸ್ ಆಫ್ ರೆಸಲ್ಯೂಷನ್. ವಿಡಿಯೋ ಅಂತ ಮಾತಾಡಿದಾಗ 5.3K at 60 frames per second ಅಥವಾ 4K ರೆಸಲ್ಯೂಷನ್ at 120 frames per second, ಅಥವಾ 2.7K ಈಸ್ ಅಂದರೆ ವಿಚ್ ಇಸ್ ವಾಟ್ ಐ ಆಮ್ ಆ್ಯಕ್ಚುಲಿ ಶೂಟಿಂಗ್ ವಿತ್ ಮೈ ಕರೆಂಟ್ ಕ್ಯಾಮ್ರಾ. ನನ್ನ ಕ್ಯಾಮ್ರಾ ಇವಾಗ ಯಾವುದಿರೋದು ಅಂದರೆ GoPro Hero 7 Black. ಇದು 2019 ತೊಗೊಂಡಿದ್ದು. ಸೊ ಯು ಕ್ಯಾನ್ ಕನ್ಸಿಡರ್ ಇಟ್ ಈಸ್ ಆಫ್ ಪ್ರಾಬಬ್ಲಿ ದ ಪ್ರೀವಿಯಸ್ ಸೆಂಚುರಿ. ಎಷ್ಟು ಚೇಂಜ್ ಆಗಿದೆ ಟೆಕ್ನಾಲಜಿ ಆಲಿಂದ ಇದಕ್ಕೂ. ಬಟ್ 2.7K at 240 frames per second ಅಂತ ಏನೋ ಹೇಳಿದ್ದಾರೆ. ಸಖತ್ ಮಜಾ ಬರುತ್ತೆ ಸ್ಲೋ ಮೋಷನ್ ಸ್ಟಿಲ್ಸ್ ಶೂಟ್ ಮಾಡ್ಬೇಕಾದ್ರೆ. ಅಫ್ಕೋರ್ಸ್ ವಾಟರ್ ಪ್ರೂಫ್ ಇದೆ, ಅಪ್ ಟು 10 meters, ವಾಯ್ಸ್ ಕಂಟ್ರೋಲ್ ಇದೆ, 8x ಸ್ಲೋ ಮೋಡ್, ಹೈಪರ್ ವ್ಯೂ, ಟೈಮ್ ವಾರ್ಪ್. ನೀವು ಲೈವ್ ಸ್ಟ್ರೀಮಿಂಗ್ ಅಂದರೆ ಯೂಟ್ಯೂಬ್ ಮತ್ತು ಫೇಸ್ಬುಕ್ ಲೈವ್ ಸ್ಟ್ರೀಮ್ ಮಾಡಬೇಕಾದ್ರೆ ಆಟೋಮೆಟಿಕ್ ರೆಸಲ್ಯೂಷನ್ is 1080p. This is an increase from the previous versions of up to 720p. ಆಮೇಲೆ ರಾ ಫೋಟೋಸ್ ಇರುತ್ತೆ, HDR, there's a 10-bit color, it is mod ready and hyper smooth 6.0. ಅಂದರೆ ನಾವು ಇವಾಗ ಗಾಡಿಯೆಲ್ಲ ಓಡಿಸ್ಬೇಕಾದ್ರೆ ಅಥವಾ ವಾಕ್ ಮಾಡ್ಕೊಂಡೆಲ್ಲ ಹೋಗ್ಬೇಕಾದ್ರೆ ತುಂಬ ಶೇಕೆಲ್ಲ ಆಗುತ್ತೆ ಯೂಶಲಿ ವಿತೌಟ್ ಎನಿ ಸ್ಟೆಬಿಲೈಸೇಷನ್. ಬಟ್ ದ ಹೈಪರ್ ಸ್ಮೂತ್ ಇಸ್ ಸಚ್ ದ್ಯಾಟ್ ಆ್ಯಕ್ಚುಲಿ ಒಂದು ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸ್ತೀನಿ ಬನ್ನಿ. ನಾವು ಲೆಟ್ಸ್ ಓಪನ್ ದ ಪ್ಯಾಕ್. ಇದು ನನಗೆ ಸಕ್ಕತ್ ಇಷ್ಟ ಆಗಿದ್ದು. ಏನೊಂಥರ ಕ್ಲಾಸಿ ಆಗಿದೆ. ದ ವೆರಿ ಫೈನ್ ಫಿನಿಶ್ ಆಫ್ ಬ್ಲ್ಯಾಕ್, ವೆರಿ ಕಾಂಪ್ಯಾಕ್ಟ್ ಕೇಸ್. ಇಲ್ಲಿ ಯುನೋ ಯುವರ್ ಕ್ಯಾಮ್ರಾ ಮಸ್ಟ್ ಬಿ ಅಪ್ಡೇಟೆಡ್ ಬಿಫೋರ್ ಯೂಸ್ ಅಂತಾರೆ. ಆ್ಯಂಡ್ ವಾರಂಟಿ ಇನ್ಫಾರ್ಮೇಷನ್ನು ಮತ್ತು GoPro ಸ್ಟಿಕ್ಕರ್ಸು ಇದು ಎಲ್ಲ, ಆಲ್ ದ್ಯಾಟ್ ರಿಲೆವೆಂಟ್ ಇನ್ಫಾರ್ಮೇಷನ್ ಈಸ್ ಇನ್ ಹಿಯರ್, ರೈಟ್. ಸೊ ಇವಾಗ ನಾನು ಅವಾಗಲೇ ಹೇಳಿದಾಗೆ GoProಲಿ ದಿಸ್ ಇಸ್ ದ ಬಂಡಲ್ ಪ್ಯಾಕ್, ರೈಟ್. ಇದನ್ನೇ ಬಂದ್ಬಿಟ್ಟು ಹ್ಯಾಂಡ್ಲರ್ ಅಂತ ಹೇಳೋದು. ಸೊ ಇವಾಗ ಹೀಗೆ ಇಟ್ಕೊಂಡು ಹೀಗೆ ಮಾತಾಡ್ಕೊಂಡು ಇಲ್ಲಿ GoProನೆಲ್ಲ ಸಿಕ್ಸ್ಕೊಂಡು ಮಾತಾಡೋದು, ರೈಟ್. ಸೊ ದಿಸ್ ಇಸ್ ಇಂಟ್ರೆಸ್ಟಿಂಗ್ ಆಸ್ಪೆಕ್ಟ್. ಇದ್ರ ಕೆಳಗಡೆ ದೆರ್ ಈಸ್ ದಿಸ್ ಏನೋ ಚಾರ್ಜಿಂಗ್ ಕೇಬಲ್ ವಿಚ್ ಇಸ್ C ಟೈಪ್. ಒಂದು ಕಡೆ ನಾರ್ಮಲ್ ಇದೆ, ಇನ್ನೊಂದು ಕಡೆ C ಟೈಪ್ ಇದೆ, ರೈಟ್. ಇದನ್ನೆಲ್ಲ ಇಡೋಣ, ವಿಚ್ ಮೇ ಕಮ್ ಇನ್ ಹ್ಯಾಂಡಿ ಫಾರ್ ಲೇಟರ್ ಆರ್ ವೇಟ್. ಎಲ್ಲ ಈಚೆ ತೆಗೆದುಬಿಟ್ಟು ಈ ಕಡೆ ಇಡೋಣ, ರೈಟ್. ಹ್ಯಾಂಡ್ಲರ್ ಆಯಿತು. Then you have the C type. Then this is the head strap ಅಂತಾರೆ. ಸಕ್ಕತ್ತಾಗಿದೆ ಇದು ಬಿಚ್ಚೋದು. ಸೊ ಬೇಸಿಕ್ಲಿ ಇದು ಸೊ ದಿಸ್ ವಿಲ್ ಟೇಕ್ ದ ಶೇಪ್ ಆಫ್ ದ ಸ್ಕಲ್. ಸೊ ಇದು ಕ್ಯಾಪ್ ಥರ ಇದನ್ನು ಹಾಕ್ಕೊಂಡು ವೇರೆ ಸೆಕೆಂಡ್ ಇಲ್ಲಿದೆ ನೋಡಿ. ಇದು ಕ್ಯಾಪ್ ಥರ ಹಾಕ್ಕೊಂಡು ಇಲ್ಲಿ GoProನ ಇಲ್ಲಿ ಮೌಂಟ್ ಮಾಡಿಕೊಂಡು ನೋಡ್ಬೋದು, ರೈಟ್. ಸೊ ದಿಸ್ ಇಸ್ ದ ಹೆಡ್ ಸ್ಟ್ರ್ಯಾಪ್. ದೆನ್ ದೀಸ್ ಆರ್ ದ ಮೌಂಟ್ಸ್. ಒಂದು ಮೌಂಟ್ ಕೊಟ್ಟಿದ್ದಾರೆ.
ಆ್ಯಂಡ್ ಸ್ಕ್ರೂಸ್ ಟು ಟೈಟ್ ಲಾಂಗ್, ಮತ್ತು ಬೇಸ್ ಪ್ಲೇಟ್ ಹೆಲ್ಮೆಟ್ಗೆ ಅಥವಾ ಇತ್ಯಾದಿ ಡಿವೈಸ್ಗೆ ಅಂಟಿಸೋದು. Now for the grand unveil, the Hero 12 Black. I like how sort of protected and packaged. Paper along kade na. Your camera must be updated before you can use it. Oh, okay. All right. ವಾಹ್, ಸಖತ್. ಸೊ ಇಲ್ಲಿ ಕೂಡ ಡಿಸ್ಪ್ಲೇ ಇರುತ್ತೆ. ಏನು ಸಖತ್ತಾಗಿದೆ. ದ ಡಿಸೈನ್ ಫಿನಿಶ್ ಇಸ್ ಸೋ ರಫ್ ಆ್ಯಂಡ್ ಸೋ ರಾ ವಿತ್ ದ ಟಚ್ ಆಫ್ ಬ್ಲೂಸ್ ಎವ್ರಿವೇರ್. ಇದಂತೂ ಸಖತ್ ಇಷ್ಟ ಆಯ್ತು ನನಗೆ. ನನ್ನ ಹತ್ರ ಇರೋದು ಇಟ್ಸ್ ಜಸ್ಟ್ ಬ್ಲ್ಯಾಕ್ ಥಿಂಗ್, ಬೇರೆ ಏನು ಡಿಸೈನ್ ಪ್ಯಾಟರ್ನ್ಸ್ ಇಲ್ಲ. ನೋಡೋಕೆ ಹೇಗಿದೆ ಬನ್ನಿ ಆನ್ ಮಾಡಿ ನೋಡೋಣ. ಬಟ್ ಆನ್ ಮಾಡೋಕ್ಕಿಂತ ಮುಂಚೆ ಎರಡು ಎಂಡ್ರಿಯೋ ಬ್ಯಾಟ್ರಿ ಇದೆ, ರೈಟ್? ಸೊ ಕೀಪ್ ದೋಸ್ ಇನ್. ಓಕೆ, ಈಗ ಬ್ಯಾಟ್ರಿ ಇಲ್ಲೆಲ್ಲ ಹೋಗೋದು. ಎಸ್, ಆ್ಯಕ್ಚುಲಿ ಜಸ್ಟ್ ಬಿಫೋರ್ ಡೂಯಿಂಗ್ ದಿಸ್ ವಿಡಿಯೋ ಐ ವಾಸ್ ಚೆಕ್ಕಿಂಗ್ ಹೇಗೆ ತೆಗೆಯೋದು ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ಬ್ಯಾಟ್ರಿ ಹೋಗೋ ಸ್ಲಾಟು, ಇಲ್ಲಿ ಚಾರ್ಜಿಂಗಿಗೆ, ಮತ್ತು ಇಲ್ಲಿ ದೇರ್ ಇಸ್ ಅ ಸ್ಲಾಟ್ ಫಾರ್ your micro SD card. Let's insert the battery. Okay, micro SD card ಹಾಕಬೇಕಲ್ಲ. ಹೊಸ GoPro ಅಂತ ಹೇಳಿ ಹೊಸ micro SD card ತೊಗೊಂಡಿದ್ದೀನಿ. It is 256 GB ಇದು, which is a A2 variant. The issue with these is removal of micro SD cards. ಇದೊಂಥರ ಬ್ರಹ್ಮವಿದ್ಯೆ ಥರ. ಇದು ಈಸಿ ತೆಗಿಯೋದು, ಬಟ್ ಇದು ಐ ಹೋಪ್ ಇದು ಸಿಗುತ್ತೆ. ಬಟ್ ನಿಮಗೊಂದು ಟೈಮ್ ಬಂದಾಗ ಇದು ಸಿಗೋದೇ ಇಲ್ಲ ನೋಡಿ. ಬೇಡದವರೆ ಟೈಮಲ್ಲಿ ಸುಮ್ಮನೆ ಟಿ ವಿ ನೋಡ್ಬೇಕಾದ್ರೆ ಹಿಂಗೆ ಅಂತಿರ್ತೀನಿ, ಬಂದ್ಬಿಡುತ್ತೆ. ನಾನು ನಂದಿನಿ ಬೆಂಗಳೂರಿಗೆ ಬಂದೀನಿ. ಯಾರಿಗೂ ಯಾಡ್ ಮಾಡಿದ್ದು ತಲೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ. ಏನು ಸಖತ್ ವೈರಲ್ ಆಗುತ್ತಲ್ಲ ಯಾಡು, ನಮ್ಮ ವಿಕಿಪೀಡಿಯಾ ಅವ್ರದ್ದು. ರೈಟ್, ಫೈನಲಿ ನಮ್ಮ ಹಳೆ GoPro ಟು ದ ರೆಸ್ಕ್ಯೂ. ಜೈ. ಅಲ್ಲಿ ಎಂಡಿರೋ ಬ್ಯಾಟ್ರಿ ಹಾಕಿದ್ದೆ. ನಾವು ಇನ್ಸರ್ಟ್. ದಿಸ್ ಇಸ್ ದ ರೈಟ್ ವೇ. ಆಯ್ತು, ಸಾಕಾಯಿತು. Power button is here. GoPro ಫಸ್ಟ್ ಟೈಮ್ ಸೆಟಪ್ ಅಲ್ಲ, ಸೊ ಇವೆಲ್ಲ ಸ್ವಲ್ಪ ಬಿಲ್ಡಪ್ ತೊಗೋತಾರೆ. ಇಂಗ್ಲೀಷ್ ಅಗ್ರಿ, ವಾಯ್ಸ್ ಕಂಟ್ರೋಲ್ ಬೇಡ. Install the GoPro quick app on your phone to finish setup. Leave your camera on and follow the app instructions. All right, quick app ಇದೆಯಾ? ಮರ್ತೋಗಿದೆ ನನಗೆ. ಇದೆ GoPro quick app. Sign in. ಓಕೆ, ಡಿಫ್ರೆಂಟ್ ಸೈಡ್ ಆಫ್ ವಿಡಿಯೋ ಮೋಡ್ ಇವಾಗ, ಬಿಕಾಸ್ ನನ್ನ ಗ್ರೇಟ್ GoPro Hero 7 Black ಮತ್ತೆ ಕೈ ಕೊಡ್ತು. ಓಕೆ, ಸೊ ಏನಿದೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ದಿಸ್ ಇಂಡಿಕೇಟ್ಸ್ ಎಷ್ಟು ಮೆಮರಿ ಕಾರ್ಡ್ ಸ್ಟೋರೇಜ್ ಇದೆ ಅಂತ. ಇಟ್ಸ್ ಬೇಸಿಕ್ಲಿ ಶೋಯಿಂಗ್ 10 hours and 27 minutes. ಇದು ಬಂದ್ಬಿಟ್ಟು ವಿಡಿಯೋ ಮೋಡಾ, ಟೈಮ್ ಲ್ಯಾಪ್ಸಾ, ಟೈಮ್ ವಾರ್ಪ್ ಆರ್ ಫೋಟೋ ಮೋಡ್ ಅಂತ. ಸೆಟ್ ಇಟ್ ಬ್ಯಾಕ್ ಟು ವಿಡಿಯೋ ಮೋಡ್ ಅಗೇನ್. ಬ್ಯಾಟ್ರಿ ಪರ್ಸೆಂಟೇಜ್ ಇಂಡಿಕೇಟರ್ ಆಬ್ವಿಯಸ್ಲಿ ಇವಾಗ ಕಮ್ಮಿ ಇದೆ, ಬಿಕಾಸ್ ಫಸ್ಟ್ ಟೈಮ್ ಯೂಸಿಂಗ್. ಝೂಮ್ ಇಂಡಿಕೇಟರ್ಸ್ ಆ್ಯಂಡ್ ಇಲ್ಲಿ W ಅಂತ ಇದೆ, ರೈಟ್? W ಅಂದರೆ ಬೇಸಿಕಲಿ ದಿ ಆ್ಯಂಗಲ್, ಲೆನ್ಸ್ದು. ವೈಡ್ ಅಂದರೆ ಎಷ್ಟು. ಸೊ ಯು ಹ್ಯಾವ್ ಲೆನ್ಸ್ ಪ್ಲಸ್ ಹೊರೈಸನ್ ಲಾಕ್, ಆಮೇಲೆ ಯು ಹ್ಯಾವ್ ಲೀನಿಯರ್, then you have wide, ಆಮೇಲೆ you have super view, and then you have hyper view. Let me tell you about the lens. ಅಂದರೆ ಮೋಡ್ ಇರೋದು ಇವಾಗಿರೋದು ವೈಡ್ ಆ್ಯಂಗಲು. ಈಗ ನೋಡಿ, ಯಾವ ಗಿಟಾರು ಕರೆಕ್ಟಾಗಿ ಕಾಣ್ತಾ ಇಲ್ಲ, ರೈಟ್? ಲೆಟ್ ಮಿ ಚೇಂಜ್ ಇಟ್ ಟು ದ ನೆಕ್ಸ್ಟ್ ಮೋಡ್, ವಿಚ್ ಈಸ್ ಸೂಪರ್ ವ್ಯೂ. ಈಗ 1 2 3 4 ಗಿಟಾರ್ ಕಾಣ್ತಿದೆ, 5ನೇದು ಸ್ವಲ್ಪ ಸ್ವಲ್ಪ ಕಾಣ್ತದೆ.
ಯಾಕೆ ಪದೇ ಪದೇ ಇಲ್ಲಿ ಹೋಗ್ತಾ ಇದ್ದೀನಿ ದೇವರಿಗೆ ಗೊತ್ತು, ಹೊಸದಲ್ವಾ. ಇಟ್ ವಿಲ್ ಟೇಕ್ ಸಮ್ ಟೈಮ್ ಟು ಗೆಟ್ ಯೂಸ್ ಟು. ದೆನ್ ಯು ಹ್ಯಾವ್ ಹೈಪರ್ ವ್ಯೂ. ಹೈಪರ್ ವ್ಯೂಲ್ಲಿ ನೋಡಿ, ಇಟ್ಸ್ ಗ್ರೇಟ್ ಫಾರ್ ಕ್ಯಾಪ್ಚರಿಂಗ್ ಇಮರ್ಸಿವ್ ಪಾಯಿಂಟ್ ಆಫ್ ವ್ಯೂ ಫುಟೇಜ್. ಓಕೆ, ಇಲ್ಲಿ ನೋಡಿ ಎಲ್ಲ ಗಿಟಾರು ಒಂಥರ ಏನೋ ಚೆನ್ನಾಗಿ ಕಾಣ್ತಾ ಇದೆ. ಆ್ಯಂಡ್ ಇದೇನಿದು, ಲೆಟ್ಸ್ ಫಿಗರ್ ದಿಸ್ ಔಟ್. ದಿಸ್ ಇಸ್ ಫ್ರೇಮಿಂಗ್. ಓಕೆ, ಓ ವರ್ಟಿಕಲ್ ಬೇಕಾ, ಇದು ಬೇಕಾ ಅಥವಾ ಫುಲ್ ಫ್ರೇಮಿಂಗ್ ಬೇಕಾ ಅಂತ. ಸೊ ಬೇಸಿಕ್ಲಿ ವೈಡ್ ಸ್ಕ್ರೀನ್ ಅಂದರೆ ನಮ್ಮ ವ್ಲಾಗ್ಸಿಗೆ, ವರ್ಟಿಕಲ್ ಅಂದರೆ ಬೇಸಿಕ್ಲಿ ಇಲ್ಲಿ ನೋಡಿ ತೋರಿಸ್ತೀನಿ ನಮ್ಮ ಇನ್ಸ್ಟಾಗ್ರಾಮ್ ರೀಲ್ಗೆ ಎಲ್ಲ. ಆಮೇಲೆ ಫ್ರೇಮಿಂಗ್ ಅಂದರೆ ಕ್ಯಾಪ್ಚರ್ಸ್ ಫುಲ್ ಫ್ರೇಮ್ ವಿಡಿಯೋ ಅಲಾಂಗ್ ಇಟ್ ಸ್ವಿಚ್ ಬಿಟ್ವೀನ್ ವೈಡ್ ಸ್ಕ್ರೀನ್, ವರ್ಟಿಕಲ್ ಆ್ಯಂಡ್ ಅದರ್ ಯೂಸಿಂಗ್ GoPro ಕ್ವಿಕ್ ಆ್ಯಪ್. ಇದು ಸ್ಟ್ಯಾಂಡರ್ಡ್. ಸೊ ಇದನ್ನು ಇಟ್ಟರೆ ಆನ್ ದ ಗೋ ನಾವು ಆ್ಯಪನ್ನು ಯೂಸ್ ಮಾಡಿಕೊಂಡು ಯಾವ ಕಡೆ ಚೇಂಜ್ ಮಾಡ್ಕೋಬೋದು. ಇನ್ಸ್ಟಾಗ್ರಾಮ್ ರೀಲ್ ಕಾಂಟೆಂಟ್ ಮಾಡಬೇಕಾ ಅಥವಾ ಯೂಟ್ಯೂಬ್ಗೆ ಮಾಡಬೇಕಾ ಅನ್ನೋದನ್ನು ತೋರಿಸುತ್ತೆ. ಸೊ ವಾಟ್ ಐ ಡೂ, ಐ ವಿಲ್ ಸೆಟ್ ಇಟ್ ಟು ವೈಡ್ ಸ್ಕ್ರೀನ್ ಸದ್ಯಕ್ಕೆ, ರೈಟ್. ಅದಾದ ನಂತರ ನೋ ಮೀಡಿಯಾ ಅಂತೆ, SD ಕಾರ್ಡ್ ಮೇ ಕಂಟೆಂಟ್ ಡೇಟಾ. ಓಕೆ, ಲೆಟ್ಸ್ ಪುಟ್ ದಿಸ್ ಆನ್. ವಾಯ್ಸ್ ಕಂಟ್ರೋಲ್ನ ಆಫ್ ಮಾಡಿದ್ದೀನಿ. ಇದೇನಿದು, ಬೀಪ್ಸ್. ಓಕೆ, ನೋಟಿಫಿಕೇಷನ್ಸ್. ದಿಸ್ ಇಸ್ ಅ ಕ್ವಿಕ್ ಕ್ಯಾಪ್ಚರ್. ಸೊ ಆನ್ ದ ಗೋ ಇರಬೇಕಾದ್ರೆ ಯಾವಾಗಲೂ GoPro ಆನ್ ಮಾಡಿ ಆಫ್ ಮಾಡೋಕ್ಕಲ್ಲ. ಸೊ ಇದನ್ನು ಒನ್ ಟ್ಯಾಪ್ ಬಟನ್ ಇಲ್ಲಿದೆ ನೋಡಿ ಮೇಲ್ಗಡೆ, ಇದು ಒಂದು ಸತಿ ಒತ್ತಿದ್ರೆ ಇದು ಆಟೋಮೆಟಿಕ್ಲಿ ಸ್ಟಾರ್ಟ್ಸ್ ಕ್ಯಾಪ್ಚರಿಂಗ್. ಸೊ ಇವಾಗ ಅದನ್ನು ಎನೇಬಲ್ ಮಾಡೋಣ. ಲಾಕ್ ಬೇಡ. ವಾಟ್ ಇಸ್ ದಿಸ್ ಫೀಚರ್? ಫ್ರಂಟ್ ಸ್ಕ್ರೀನ್ ಆಪ್ಷನ್ಸ್. ವಾಟ್ ಇಸ್ ದಿಸ್ ಬೇಸಿಕ್ಲಿ ಅಂದರೆ ಡ್ಯಾಶ್ಬೋರ್ಡಲ್ಲಿದ್ದೀವಿ. ಸ್ಟೇಟಸ್ ಓನ್ಲಿ, ಆ್ಯಕ್ಚುಯಲ್ ಸ್ಕ್ರೀನ್ ಅಥವಾ ಫುಲ್ ಸ್ಕ್ರೀನ್. ಆ್ಯಕ್ಚುಯಲ್ ಸ್ಕ್ರೀನೇ ಇರಲಿ, ರೈಟ್. ತೋರಿಸ್ಬಿಟ್ಟು ಲೆಟ್ ಅಸ್ ಸಿ. ಹೆಲೋ. ಎಸ್ S22 ಕ್ಯಾಮ್ರಾ, Hero 7 ಬ್ಲ್ಯಾಕು ಸಕ್ಕತ್ತಾಗಿ ಹೇಗೆ ಕೊಡ್ತು. ಇಟ್ಸ್ ಗುಡ್ ಅಪ್ಗ್ರೇಡ್, ನೋ ಡೌಟ್. ಸೊ ವಾಪಸ್ ತಿರುಗಿಸೋಣ. ಲೆಟ್ಸ್ ಗೋ ಟು ದಿಸ್. ಏನಿದು, ಓರಿಯೆಂಟೇಷನ್ ಲಾಕ್ಡ್. ಓಕೆ. ಸೊ ಬೇಸಿಕಲಿ ಫೋನ್ ಹಿಂಗೆ ತಿರುಗಿದಾಗ ಆ ಕಡೆ ಹೋಗೋದು, ಈ ಥರ ಹೋಗೋದು. ಸೊ ಆಲ್ ದ್ಯಾಟ್ ಇಸ್ ದೇರ್. ಸೆಟಪ್ ಮ್ಯಾಕ್ಸ್ ಲೆನ್ಸ್. ಓಕೆ, ಯಾಗುರು. ಆಲ್ ರೈಟ್. ಸೊ ಬೇಸಿಕ್ಲಿ ಇದು ನೀವು ಅಡಿಷ್ನಲ್ ಲೆನ್ಸ್ ಹಾಕಬೇಕು ಅಂದರೆ ದಿಸ್ ಇಸ್ ವಾಟ್ ಯು ಗಾಟ್ ಸಾರ್ಟ್ ಆಫ್ ಯೂಸ್. ಸದ್ಯಕ್ಕೆ ಇವಾಗ ಏನಿದೆ, ಏನೋ ಫೀಚರ್ ಎನೇಬಲ್ ಮಾಡಿಬಿಟ್ಟಿದ್ದೀನಿ, ಏನೂ ಗೊತ್ತಾಗ್ತಲ್ಲ. ಆಗರು. ಓಕೆ, ವೈಟ್ ಮ್ಯಾಕ್ಸನ್ನ ಇದನ್ನು ಆಫ್ ಮಾಡಬೇಕು. ಇಲ್ಲಿದೆ ನೋಡಿ ಸ್ಕ್ರೀನ್ ಲಾಕ್. ಓಕೆ, ದಿಸ್ ಇಸ್ ಆಫ್. ದೆನ್ ಐ ಹ್ಯಾವ್ ಕ್ವಿಕ್ ಆ್ಯಪ್ ಇದೆ. ಕಂಟ್ರೋಲ್ಸ್ ಏನಿದು, ಲೆಟ್ ಅಸ್ ಸಿ. ಪ್ರೊವೈಡ್ಸ್ ಅ ಸಿಂಪಲ್ ಪಾಯಿಂಟ್ ಆ್ಯಂಡ್ ಶೂಟ್ ಎಕ್ಸ್ಪೀರಿಯನ್ಸ್. ಪ್ರೋ. ಓಕೆ, ಪ್ರೋಲ್ ಏನಿದೆ ನೋಡೋಣ. ದೆನ್ ಐ ಕಮ್ ಬ್ಯಾಕ್ ಟು ಪ್ರೋ. ಸೆಟಪ್ ಆಟೋ ಅಪ್ಲೋಡ್, ವೈರ್ಲೆಸ್ ಕನೆಕ್ಷನ್ಸ್, ಜನರಲಲ್ಲಿ ಕ್ವಿಕ್ ಕ್ಯಾಪ್ಚರ್ ಆನ್ ಇದೆ. ಡಿಫಾಲ್ಟ್ ಪ್ರೀಸೆಟ್ ಲಾಸ್ಟ್, ಆಟೋ ಪವರ್ ಆಫ್ 5 minutes. 1 minute ಬೇಕಾ 5 minutes ಬೇಕಾ ಸೆಟ್ ಮಾಡ್ಬೋದು. ಸೊ ಸದ್ಯಕ್ಕೆ ವಿ ಕ್ಯಾನ್ ಸೆಲೆಕ್ಟ್ ದಿಸ್ ಟು 1 minute. ಹೋಗ್ರು. ಯಾಕೆ ಟಚ್ ಸೆನ್ಸಿಟಿವಿಟಿ ಹಿಂಗೆ ಆಗ್ಬಿಡೋದ, ಅಥವಾ ಸಮಥಿಂಗ್ ಇಸ್ ರಾಂಗ್ ವಿತ್ ಮೈ ಥಂಬ್. Yeah, maybe. All LEDs on. All these are the general settings. Next, go to video settings. Standard bit depth 80, anti-flicker 60. ಎಲ್ಲ ಬಾಯ್ಸು 60ನೇ ಇಡು ಅಂತ ಹೇಳಿದರು. ಸೊ I'm gonna keep it at that. ಬಿಟ್ ರೇಟ್ ಸ್ಟ್ಯಾಂಡರ್ಡ್ ಇರ್ತೀನಿ, ಡೋಂಟ್ ವಾಂಟ್ ಚೇಂಜ್ ಎನಿ ಸೆಟ್ಟಿಂಗ್ಸ್. ಅದಾದಮೇಲೆ ವಾಯ್ಸ್ ಕಂಟ್ರೋಲ್ ಹತ್ರ ಏನು ಮುಟ್ಟಲ್ಲ. ದೆನ್ ಡಿಸ್ಪ್ಲೇಸ್ ಓರಿಯೆಂಟೇಷನ್ ಆಲ್, ಸ್ಕ್ರೀನ್ ಸೇವರ್ 1, ಬ್ರೈಟ್ನೆಸ್ 50%. ಓಹೋ, ಫುಲ್ಲು ಬೇಡ, ಅರೌಂಡ್ ಒಂದು 80% ಇಡೋಣ. ಆರ್ ಅದ 90 ಸ್ಟಿಲ್ ಓಕೆ. ರೇಸ್ ಗಿಡ್ ಈಸ್ ಆಫ್. ಸೊ ಎಲ್ಲ ಇತ್ಯಾದಿಗಳ ಸೆಟ್ಟಿಂಗ್ಸು. ಬಟ್ ಲಾಸ್ಟ್ಲಿ ವಾಟ್ ವಿ ವಾಂಟ್ ಟು ಅಂಡರ್ಸ್ಟ್ಯಾಂಡ್ ಈಸ್ ದ ಕ್ಯಾಮ್ರಾ ಆ್ಯಂಡ್ ದ ಯೂಸೇಜ್, ರೈಟ್. ಇನ್ನೊಂದು ಟ್ಯಾಬ್ ಇತ್ತಲ್ಲಿ, ಇದೇನಿದು? ಓಕೆ, ನೋಡಿ ಇಲ್ಲಿ SD ಕಾರ್ಡನ್ನು ಮ್ಯಾನೇಜ್ ಮಾಡೋದಂತೆ. ಆ್ಯಂಡ್ ಅಪ್ಲೋಡು, ನಾಟ್ ಅಪ್ಲೋಡೆಡ್ ಅದರ್ ಡೇಟಾ. ಸೊ ಬೇಸಿಕ್ಲಿ GoPro ಸಬ್ಸ್ಕ್ರಿಪ್ಷನ್ ತೊಗೊಂಡ್ರೆ ಇಟ್ ವಿಲ್ ಗೆಟ್ ಆಟೋಮೆಟಿಕ್ಲಿ ಅಪ್ಲೋಡೆಡ್ ಒನ್ಸ್ ಯು ಕನೆಕ್ಟೆಡ್ ವಿತ್ ದ GoPro ಕ್ವಿಕ್ ಆ್ಯಪ್.
ಐ ಥಿಂಕ್ ದಿಸ್ ಇಸ್ ಸಮಥಿಂಗ್ ಐ ವಾಂಟ್ ಟು ಡೂ. ಯಾಕೆಂದರೆ ನಾನು 2021 ರಾಜಸ್ಥಾನಕ್ಕೆ ಹೋದಾಗ ಮೆಮರಿ ಕಾರ್ಡು ಬ್ಯಾಕಪ್ ಮಾಡಿರಲಿಲ್ಲ 2-3 ದಿನದ್ದು. ಬಿಕಾಸ್ ಇನ್ನೇನು ರೈಡ್ ಎಂಡ್ ಆಗ್ತಿತ್ತು ಅಂತ ಐ ಜಸ್ಟ್ ನೆಗ್ಲೆಕ್ಟೆಡ್ ಇಟ್. ಅದು ಒಂದೊಂದು ಸತಿ ಆಗುತ್ತೆ ಬಿಕಾಸ್ ರೈಡ್ ಫೆಟಿಗ್ ಕಿಕ್ಸ್ ಇನ್ ಆ್ಯಂಡ್ ಆಲ್ ದ್ಯಾಟ್. ಆ್ಯಂಡ್ GoPro ಇಂದ SD ಕಾರ್ಡ್ ತೆಗಿಯೋಕ್ಕೆ ಹೋದೆ ಆ್ಯಂಡ್ ದಟ್ಸ್ ವೆನ್ ಐ ಲಾಸ್ಟ್ ದ ಡೇಟಾ. ಯಾಕೆಂದರೆ ತೆಗಿಯೋ ಸಮಯದಲ್ಲಿ ಸ್ವಲ್ಪ ಪ್ರೆಷರ್ ಜಾಸ್ತಿ ಹಾಕಿದಾಗ ಕಟ್ ಆಗೋಯ್ತು. ಸೊ ಆಲ್ ದ ಡೇಟಾ ದಟ್ ವಾಸ್ ದೇರ್ ವಾಸ್ ಲಾಸ್ಟ್. ಟ್ರಸ್ಟ್ ಮೀ, ಬೇಜಾನ್ ಓಡಾಡಿದ್ದೆ ನಾನು ಇದಕ್ಕೆ ಡೇಟಾ ರಿಟ್ರೀವ್ ಮಾಡೋಕ್ಕೆ ಅಂತ. ವೆಲ್ ನೆವರ್ ಹ್ಯಾಪನ್. ಸೊ ದಿಸ್ ಇಸ್ ಸಮಥಿಂಗ್ ಐ ಆಮ್ ಡೆಫಿನೆಟ್ಲಿ ಗೋನ್ ಡೂ, ಆಲ್ದೋ ಇಟ್ ವಿಲ್ ಕಾಸ್ಟ್ ಕ್ವೈಟ್ ಅ ಬಿಟ್. ಸಬ್ಸ್ಕ್ರಿಪ್ಷನ್ ಎಷ್ಟು ಅಂತ ಗೊತ್ತಿಲ್ಲ. ಸೊ ಬಟ್ ಯಾ, ನೋಡಿ ಇವಾಗ 1 minute ಸೆಟಪ್ ಮಾಡಿದ್ದೆ. ಇಫ್ ಇಟ್ ಈಸ್ ಅನ್ ಐಡಲ್ ಮೋಡ್ ಆ್ಯಂಡ್ ಇಟ್ ಜಸ್ಟ್ ಪವರ್ಡ್ ಆಫ್. ಸೊ ದಿಸ್ ವಿಲ್ ಗಿವ್ ಅ ಲಾಟ್ ಆಫ್ mAh in terms of battery, right? Before I wanted to show you the actual GoPro footage. I wanted to show you this. Ivaga video is currently in 4K, right? Ivaga settings na ottadre ಈಗ ನೋಡಿ ಸ್ಟ್ಯಾಂಡರ್ಡ್ ಆರ್ HDR ಆಸ್ಪೆಕ್ಟ್ ರೇಷಿಯೋ ಎಲ್ಲಿ ಅಂತ 16:9, 16:4:3, 8:7, 8:7. Oh wow. Then you have resolution 1080, then 2.7K, 4K and 5.3K. Frame rate ಏನು, lens, hyper smooth ಬೇಕಾ, on off or ಇದು. Then you have capture, basically scheduled. Basically ಇವಾಗ if you want to start capturing after a certain amount of time, right? At a certain time rather, it will start doing that. The duration. Then there is Pro Tune, which is basically your advanced video settings, shutter, white balance, ISO, sharpness, all of those. Then you have shortcuts. This I'm still yet to explore, but a lot and lots of options, right? Video lirodu. So mattondu accessory for GoPro, which is basically the media mod. So this is another accessory I bought. ಯಾಕೆ ಅಂದರೆ ವ್ಲಾಗ್ ಎಲ್ಲ ಮಾಡಬೇಕಾದ್ರೆ ದಿಸ್ ಇಸ್ ಸಮಥಿಂಗ್ ದಟ್ ಇಸ್ ರೆಕಮೆಂಡೆಡ್. ಇದು ಹಾಕೊಂಡ್ರೆ ಐ ಜಸ್ಟ್ ನೀಡ್ ಟು ಯೂಸ್ ಅನ್ ಅಡಿಷನಲ್ ಮೈಕ್ ವಿಚ್ ಇಸ್ ಆಪ್ಷನಲ್, ಆ್ಯಂಡ್ ವಿತ್ ದ್ಯಾಟ್ ಐ ಕ್ಯಾನ್ ಗೆಟ್ ಗೋಯಿಂಗ್, ರೈಟ್? ಆ್ಯಸ್ ಯು ಕ್ಯಾನ್ ಸಿ, ದೀಸ್ ಆರ್ ದ 2 GoPros. ಇದು Hero 7 ಬ್ಲ್ಯಾಕ್, ಇದು 12. ಸೈಜ್ ಕಂಪ್ಯಾರಿಸನ್ ನೋಡಿ. ಆ್ಯಂಡ್ ಇದನ್ನು ಮುಂದೆ ತಿರುಗಿಸಿ ತೋರಿಸ್ತೀನಿ. As GoPro has evolved, in terms of technology and everything, so has the size. ಮೊದಲಲ್ಲಿ LCD ಇತ್ತು, ಇದರಲ್ಲಿ ಬರೀ ಯಾವ ಮೋಡು ಏನು ಅಂತ ತೋರಿಸ್ತಾ ಇತ್ತು. ಆ್ಯಂಡ್ ಅಫ್ಕೋರ್ಸ್ ಲೆನ್ಸ್ ಇದು. ಹವೆವರ್ ಇಲ್ಲಿ ಇವಾಗ ಡಿಸ್ಪ್ಲೇ ಇರುತ್ತೆ ಇಲ್ಲಿ, ಆ್ಯಂಡ್ ಹಿಯರ್ ಇಸ್ ದ ಲೆನ್ಸ್. ಆಲ್ ರೈಟ್, ನೋಡಿದ್ರಲ್ಲ Hero 12 ಅನ್ಬಾಕ್ಸಿಂಗ್, ನನ್ನ ಹೊಸ ಕ್ಯಾಮ್ರಾದು. I can't get started to start vlogging again, that's all I can say. So ಈಗ ನಾನು ರನ್ ಆಫ್ ಕಚ್ ಸೀರೀಸನ್ನು ಐ ಆಮ್ ಗೋನ್ ರೀಇನಿಷಿಯೇಟ್ ದ್ಯಾಟ್, ಲೆಟ್ ಮಿ ಸೇ ರೀಬರ್ತ್ ಕೊಡ್ತೀನಿ ಅದಕ್ಕೆ ಅಂತ ಆ ಸೀರೀಸ್ಗೆ. ಅದಾದ ನಂತರ 1-2-3 ವ್ಲಾಗು ಅರ್ಲಿಯರ್ ಇನ್ ದ ಇಯರ್ ನಾನು ಟೂರಿಂಗ್ ಹೋಗಿದ್ದೆ ನಮ್ಮ ಟ್ರೈಬ್ ಹುಡುಗರ ಜೊತೆ, ಅದು ಎಲ್ಲ ಬರುತ್ತೆ. ಐ ಆಮ್ ಗೋನ್ ಆಲ್ಸೋ ಅನ್ವೇಲ್ ದ ಬಿಗ್ಗೆಸ್ಟ್ ರೈಡ್ ಆಫ್ ದ ಇಯರ್. ನನ್ನ ಯೂಟ್ಯೂಬ್ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಿದ್ದೀನಿ, ದಿಸ್ ಇಸ್ ವಾಟ್ ಐ ಡೂ, ರೈಟ್? ಸೊ ಬೆಂಗಳೂರು ಸುತ್ತಮುತ್ತ ಅಲ್ಲಿ ಆಫ್ ರೋಡ್ ಎಲ್ಲ ಮಾಡಿಕೊಂಡು 2-3 ಡೇಸ್ ಟೂರಿಂಗ್ ಎಲ್ಲ ಮಾಡಿಕೊಂಡು, ಅಫ್ಕೋರ್ಸ್ ನನ್ನದೇ ಒಂದು ಸಂಗೀತ ಇರುತ್ತೆ ನನ್ನ ವ್ಲಾಗ್ಸಲ್ಲಿ, ಮೋಸ್ಟ್ ಆಫ್ ಮೈ ವ್ಲಾಗ್ಸ್ ಇಫ್ ಐ ಕ್ಯಾನ್ ಸೇ. ಬಟ್ ದ ಎಪಿಕ್ ರೈಡ್ ಎವ್ರಿ ಇಯರ್ ದಟ್ ಐ ಡೂ ಈಸ್ ಮೈ ಆ್ಯನ್ಯುವಲ್ ರೈಡ್. ಏನಪ್ಪ ಈ ರೈಡು ಅಂದರೆ ಹಲವಾರು ದಿನ, ಸಾವಿರಾರು ಕಿಲೋಮೀಟರ್ ದೇಶ ಸುತ್ಕೊಂಡ್ಬರೋಂತಹ ರೈಡ್. ಸೊ ಆ ರೈಡನ್ನ ಒಂದು ಪ್ಲ್ಯಾನ್ ಆಗಿದೆ. ಯೂಶಲಿ ನಾನು ನಮ್ಮ ಹುಡುಗರ ಜೊತೆ ಹೋಗ್ತೀನಿ. ಯಾರು ಅಂದರೆ ನನ್ನ ಓನ್ ಬೈಕಿಂಗ್ ಗ್ರೂಪ್ ವಿಚ್ ಇಸ್ ಟ್ರೈಬ್, ಜರ್ಸಿ ಇದು ಅಥವಾ ಸಂಚಾರಿ ಬೈಕರ್ಸ್ ಅಂತ, ಅವ್ರ ಜೊತೆ ಹೋಗ್ತೀನಿ. ಎಲ್ಲೆಲ್ಲಿ ಮಾಡೀನಿ, ಸದರ್ನ್ ಇಂಡಿಯಾ ಮುಗಿಸಿದ್ದೀನಿ, ವೆಸ್ಟರ್ನ್ ಇಂಡಿಯಾ ಮುಗಿಸಿದ್ದೀನಿ, ಸೆಂಟ್ರಲ್ ಇಂಡಿಯಾ ಮುಗಿಸಿದ್ದೀನಿ. ಒಂದು 52,000 ಕಿಲೋಮೀಟರ್. ಜಸ್ ದಿಸ್ ಡಸ್ ನಾಟ್ ಇನ್ಕ್ಲೂಡ್ ಸಿಟಿ ರೈಡ್, ಅಬ್ಸಲ್ಯೂಟ್ಲಿ ಬರೀ ಹೈವೇ ಅಥವಾ ಆಫ್ ರೋಡಿಂಗ್ ಮಾಡಿರೋದು. ಸೊ ಇದೇ ಥರ ರೈಡ್ ಮಾಡ್ಕೊಂಬರ್ತೀನಿ. ಬಟ್ ದಿ ಆ್ಯನ್ಯುವಲ್ ರೈಡ್ ದಟ್ ಐಮ್ ಗೋನಾ ಟಾಕ್ ಅಬೌಟ್ ಈಸ್, ಯು ಹ್ಯಾವ್ ಟು ವೆಯ್ಟ್. ಈ ಸತಿ ನಮ್ಮ ಹುಡುಗರ ಜೊತೆ ಎಲ್ಲ ಹೋಗ್ತಾ ಇರೋದು, ಬಟ್ ಸಮ್ಮನ್ ರಿಯಲಿ ಸ್ಪೆಷಲ್. Stay tuned to know more about that mega annual ride that is coming up. All right, this was the vlog and updates that I had to give you. I hope you have liked this vlog. Channel ge subscribe madila andre eagle maadi. Idu nimma Sandeep Ramesh signing off. Take care, stay safe. Ciao.